ಕಾವೇರಿ ನೀರು ಗೋಸ್ಕರ ನಮ್ಮನ್ನೆಲ್ಲ ನಮ್ಮ ಜನಕ್ಕೋಸ್ಕರ ಹೋರಾಡ್ತಾರೆ ಎಲ್ಲ ಅಣ್ಣ ತಮ್ಮದಿರ್ಗೆ ನನ್ನ ನಮಸ್ಕಾರ ಸಲ್ಲಿಸ್ತಾ ನಾನು ಲೇಡಿಯಾಗಿ ಮಾತಾಡ್ತೀನಿ ಅಣ್ಣ. ಯುವಕನಾಗಿದ್ದೀನಿ ನಾನು. ಇಲ್ಲಿ ಯಾವುದೇ ರಾಜಕೀಯ ದೃಷ್ಟಿಯಿಂದನೋ ಒಂದು ಪೊಲಿಟಿಕಲ್ ಮೈಲೇಜ್ಗೋಸ್ಕರ ನಾನು ಬಂದವನಲ್ಲ. ಇವತ್ತಿಂದಲೇ ನಾನು ಚಿಕ್ಕ ವಯಸ್ಸಿಂದನೇ ನಾನು ನೋಡ್ಕೊಂಡು ಬಂದಾಗೆ ನಮ್ಮ ತಂದೆಯವರು ಕಾವೇರಿ ವಿಚಾರ ಬಂದಾಗ ನಮ್ಮ ಕರ್ನಾಟಕ ಪರ ಹೋರಾಡ್ತಾರೆ ಇದ್ರು. ಇವತ್ತಿಗೆ ನಮ್ಮ ತಾಯಿಯವರು ಇವತ್ತು ನಿನ್ನೆ ಬಂದು ಹೋಗಿದ್ದಾರೆ, ಇವತ್ತು ಡೆಲ್ಲಿಗೆ ಹೋಗಿ ಇದೇ ವಿಚಾರವನ್ನ ಕೇಂದ್ರ ಸರ್ಕಾರದ ಜೊತೆ ಚರ್ಚೆ ಮಾಡಕ್ ಹೋಗಿದ್ದಾರೆ. ನಾವು ಕೇಳ್ಕೊಳ್ಳೋದಿಷ್ಟೇ, ಇವತ್ತಿನ ದಿನ ಈ ಸಮಸ್ಯೆ ಬರೇ ಮಂಡ್ಯಗೆ ಮತ್ತೆ ಈ ಭಾಗಕ್ಕೆ ಮಾತ್ರ ಸೀಮಿತವಲ್ಲ, ನಾಳೆ ದಿನ ಹಿಂಗೆ ನೀರು ಬಿಡ್ತಾ ಹೋದ್ರೆ ನಿಮಗೆ ಬೆಂಗಳೂರಲ್ಲಿ ತೊಂದರೆ ಆಗುತ್ತೆ, ಕುಡಿಯುವ ನೀರಿಗೂ ಅಭಾವ ಆಗುತ್ತೆ ಅಂತ ನೀವು ಜನರಿಗೆ ಮುಟ್ಲೇಬೇಕಾಗತ್ತೆ. ಯಾಕಂದ್ರೆ ಇದೇನು ಬರೀ ನಮ್ಮ ಭಾಗದ ಸಮಸ್ಯೆ ಅಲ್ಲ, ಇದೀ ಕರ್ನಾಟಕ ರಾಜ್ಯಕ್ಕೆ ಒಂದು ಸಮಸ್ಯೆ ಆಗಂತ ಒಂದು ವಿಷಯ ನಾವು ಕೇಳ್ಕೊಬೋದು. ಒಂದು ಸಾರ್ವಜನಿಕನ ಕೇಳ್ತೀನಿ, ಯುವಕನ ಕೇಳ್ತೀನಿ, ಇಲ್ಲಿ ಯಾವುದೇ ರಾಜಕೀಯ ನಡೀತಿಲ್ಲ, ಎಲ್ಲಾ ಪಕ್ಷದಿಂದ ಎಲ್ಲಾ ಬ್ಯಾಕ್ಗ್ರೌಂಡಿಂದ ಎಲ್ಲರೂ ಬಂದು ಕೂತಿದ್ದಾರೆ, ಎಲ್ಲರೂ ಸೇರಿದ್ದಾರೆ ಅಂದ್ರೆ ಒಂದೇ ಒಂದು ನಮ್ಮ ರೈತರಿಗೆ, ನಮ್ಮ ಜನಕ್ಕೆ, ನಮ್ಮ ನೆಲಕ್ಕೆ, ನಮ್ಮ ನಾಡಿಗೆ, ನಮ್ಮ ಭಾಷೆಗೆ ನ್ಯಾಯ ಸಿಗಬೇಕು ಅಂತ ನಾವು ಎಲ್ಲರೂ ಇಲ್ಲಿ ಬಂದು ಕೂತಿದ್ದೀವಿ. ಈ ಒಂದು ಹೋರಾಟ ಒಂದು ದಿನ ಎರಡು ದಿನ ಅನ್ನೋದಲ್ಲ, ಇದಕ್ಕೊಂದು ಒಂದು ಒಳ್ಳೆ ಪರಿಹಾರ ಸಿಗೋವರೆಗೂ ನಾವೆಲ್ಲರೂ ಹೋರಾಡೋಣ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ನಾನು ಒಬ್ಬನೇ ಅಲ್ಲ, ಒಂದು ಮಾಧ್ಯಮದಲ್ಲಿ ಕೆಲವು ಪ್ರಶ್ನೆಗಳು ಬಂತು, ಚಿತ್ರರಂಗದಿಂದ ಯಾಕೆ ಯಾರು ಏನು ಬರ್ತಿಲ್ಲ ಅಂತ. ಒಂದು ವೇದಿಕೆ ಸೃಷ್ಟಿ ಮಾಡೇ ಮಾಡ್ತೀವಿ, ಅವ್ರಿಗೆಲ್ಲರೂ ಬರ್ತಾರೆ ಈ ಒಂದು ಹೋರಾಟದಲ್ಲಿ, ಅವರವ್ರು ಕೈ ಜೋಡಿಸಿ ನಮ್ಮ ಜೊತೆ ಹೋರಾಡ್ತಾರೆ ಅಂತ ನಾನು ನಿಮ್ಮ ಮುಖಾಂತರ ಮಾತು ಕೊಡ್ತೀನಿ ಅಂತ ಸಿಂಪಲ್ ಅಣ್ಣ. ನಾವು ಎರಡು ರಾಜ್ಯ ಸರ್ಕಾರಗಳ ಹತ್ರ ಕೇಳ್ಕೊಳ್ಳೋದಿಷ್ಟೇ, ನನ್ನ ಹೋಟ ತುಂಬಿದೆಯಾ, ಅರ್ಧ ನೀನು ತಗೋಣ, ಅರ್ಧ ನಾನು ಕುಡಿತೀನಿ, ನಂದೇ ಅರ್ಧ ಐತೆ, ಅದನ್ನ ನೀನು ಹೇಳ್ಕೊಟ್ರೆ ನಾನೇನನ್ನ ಕುಡಿಲಿ, ಎಲ್ಲಿಂದ ನಾನು ಹೊಟ್ಟೆ ತುಂಬಿಸ್ಕೊಳ್ಳಿ, ನಮ್ದೇ ನನ್ನ ಪರಿಸ್ಥಿತಿ. ಈ ಕಾವೇರಿ ಡಿಸ್ಟ್ರಿಕ್ಟ್ ಟ್ರೈಬಲ್ ಈ ತರ ಏನಕ್ಕೆ ತೀರ್ಮಾನ ಕೊಟ್ಟಿದೆಯೋ, ಯಾವ ಲೆಕ್ಕಾಚಾರದಲ್ಲಿ ಈ ತರ ತೀರ್ಮಾನ ಕೊಟ್ಟಿದ್ದಾರೆ ನಮಗೆ ಗೊತ್ತಾಗ್ತಿಲ್ಲ. ಬಟ್ ಇದಕ್ಕೆಲ್ಲ ಒಂದು ಉತ್ತರ ಬರಬೇಕು. ಅಂಡ್ ಬರೆ ಬಂದಾಗ ಮಾತ್ರ ಅಲ್ಲ, ಒಂದು ಪರ್ಮನೆಂಟ್ ಸೊಲ್ಯೂಷನ್ ಬರಬೇಕು. ಎಲ್ಲ ಸರ್ಕಾರಗಳು ಸೇರಿ ನಾವೆಲ್ಲರೂ ಅವ್ರಿಗೆ ಸಹಕರಿಸಿ ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್, ಮತ್ತೆ ಈ ಸಮಸ್ಯೆ ಬರದೇ ಆದಂತ ಒಂದು ಸಂದರ್ಭ ತರಬೇಕು. ನಮ್ಮ ರೈತರಿಗೆ ಈ ತರ ಯಾವುದೇ ಕಷ್ಟ ಆಗಬಾರ್ದು, ನಷ್ಟ ಆಗಬಾರ್ದು, ಅನ್ಯಾಯ ಆಗಬಾರ್ದು. ಯಾಕಂದ್ರೆ ಇದು ಇವತ್ತಿಂದಲ್ಲ ನಿನ್ನೆದಲ್ಲ, ನಾನು ಹುಟ್ಟಕ್ ಮುಂಚೆ ನಡೀತಾ ಬರ್ತಾ ಇದೆ. ಎಲ್ಲರೂ ಹಿರಿಯರಿದ್ದೀರಾ, ನೀವು ನೋಡ್ಕೊಂಡು ಬಂದಿದ್ದೀರ, ಎಷ್ಟೊಂದು ವರ್ಷಗಳ ಹಳೆ ಸಮಸ್ಯೆ ಇದು. ಈಗಾದ್ರೂ ಈ ವರ್ಷ ಹೆಂಗೋ ಮಾಡಿ ನಾವು ಒಂದು ಪರಿಹಾರ ತರಬೇಕು. ರಾಜ್ಯ ಸರ್ಕಾರಗಳು ಕೂತ್ಕೊಂಡು, ಎರಡೂ ರಾಜ್ಯಗಳು ಕೂತ್ಕೊಂಡು ಒಂದು ಚರ್ಚೆ ಮಾಡಿ ಒಂದು ಪರ್ಮನೆಂಟ್, ಇವತ್ತಿನ ಸೈನ್ಸ್ ಟೆಕ್ನಾಲಜಿಗೆ ಒಂದು ಇದೇನು ಕಷ್ಟ ಅಲ್ಲ, ಎಲ್ಲ ರೀತಿ ಮುಂದೆ ಬಂದಿದ್ದೀವಿ. ಈ ಸಮಸ್ಯೆ ಹಳೇದು, ಇದಕ್ಕೆ ನಾವು ಹೊಸ ರೀತಿ ಬಂದು ಒಂದು ಹೊಸ ರೀತಿ ಸಮಸ್ಯೆಗೆ ಈ ಒಂದು ಹೊಸ ಸೊಲ್ಯೂಷನ್ ತರಲೇಬೇಕು. ನಾವು ನಮ್ಮ ಜನ, ನಮ್ಮ ರೈತರು, ನಮ್ಮ ಮಂಡ್ಯ ಭಾಗದ ಜನ, ನಮ್ಮ ಹಳೆ ಮೈಸೂರು ಪ್ರಾಂತ್ಯ ಭಾಗದ ಜನ, ನಮ್ಮ ಪರವಾಗಿ ನಾನು ಕೇಳ್ಕೊತೀನಿ, ಆದಷ್ಟು ಜಲ್ದಿ ನಮ್ಮ ಸಮಸ್ಯೆಗೆ ನೀವೆಲ್ಲ ಪರಿಹರಿಸಬೇಕು ಅಂತ ಕೇಳ್ಕೊತಾ ನನ್ನ ಮಾತನ್ನು ಮುಗಿಸ್ತೀನಿ. ಇನ್ನು ಮುಂದಕ್ಕೂ ಎಷ್ಟೋ ದಿನ ಆಗಲಿ, ಎಷ್ಟೇ ಕಷ್ಟ ಆಗಲಿ, ನಾವು ನಿಮ್ಮ ಜೊತೆ ಇರ್ತೀವಿ, ಈ ಹೋರಾಟದಲ್ಲಿ ನಾವು ಭಾಗವಹಿಸ್ತೀವಿ, ಇವತ್ತು ಸಿದ್ಧರಾಗಿದ್ದೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಾನು ನಮಸ್ಕಾರ.